ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮನಸ್ವಿ ಪ್ರಪಂಚ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಎದ್ದಾಗ 6:00 ಆಗಿತ್ತು. ನೋಡಿ, ಮಳೆ ಬರ್ತಿದೆ. ಇವತ್ತು ಶ್ರಾವಣ ಶನಿವಾರ, ಮೊದಲನೇ ಶ್ರಾವಣ ಶನಿವಾರ. ಏನೋ ಗೊತ್ತಿಲ್ಲ, ತುಂಬಾ ಮಳೆ ಬಂತು. ಅವತ್ತು ಅರ್ಲಿ ಮಾರ್ನಿಂಗಿಂದನೇ ಮಳೆ ಸ್ಟಾರ್ಟ್ ಆಗಿತ್ತು. ನಾನು ಎದ್ದ ತಕ್ಷಣ, ಹಿಂದಿನ ದಿನವೇ ಪ್ರತಿ ಒಂದು ಕೆಲಸನೂ ಆಗಿತ್ತು, ಎದ್ದ ತಕ್ಷಣ ನಾನು ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತ ಇದ್ದೆ. ರಂಗೋಲೆ ಹಾಕೋಣ ಅಂತ ಆಚೆ ಬಂದು ನೋಡಿದ್ರೆ ಮಳೆ ಬರ್ತಿದೆ, ನನಗೆ ಮಳೆ ಬರ್ತಿದೆ ಅಂತಲೇ ಗೊತ್ತಿರಲಿಲ್ಲ. ಸೊ ರಂಗೋಲೆ ಹಾಕಿದ್ರು ವೇಸ್ಟ್ ಅಂದ್ಬಿಟ್ಟು ವಸ್ತುನೆಲ್ಲ ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊತ ಇದ್ದೆ ಪೂಜೆಗೆ. ನಾನು ಈ ಶ್ರಾವಣ ಶನಿವಾರದಿಂದ ಗಣಪತಿ ವ್ರತ ಮಾಡೋಣ ಅಂದ್ಬಿಟ್ಟು ಒಂದು 9 ದಿನ, ನನಗೆ 21 ದಿನ ಆಗಲ್ಲ ಮಾಡೋಕ್ಕೆ ಅಂದ್ಬಿಟ್ಟು, ಒಂದು 9 ದಿನ ಗಣೇಶನ ಪೂಜೆ ಮಾಡೋಣ ಡೈಲಿ ಅಂದ್ಬಿಟ್ಟು ಇವತ್ತಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಶ್ರಾವಣ ಶನಿವಾರ ಅಲ್ವಾ, ಸೊ ಮಂಗಳವಾರದಿಂದ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ನಾನು ಈ ಪೂಜೆನ ಮಾಡೋಣ ಅಂತ ಅಂದ್ಕೊಂಡು ತುಂಬ ದಿನದಿಂದ ಆಗ್ತಿಲ್ಲ. ಸೊ ಇಲ್ಲ, ನನಗೆ ಯಾವ ವಾರ ಆದರೂ ಪರವಾಗಿಲ್ಲ, ನನ್ನ ಮನಸ್ಸಿಗೆ ಬಂದಿದೆ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ ಪೂಜೆನ. ನೋಡಿ, ಇದೆಲ್ಲ ನಮ್ಮ ಅತ್ತೆ ಊರಿಂದ ಫ್ರೆಶ್ ಆಗಿ ಹೂ ಕೊಟ್ಟು ಕಳಿಸಿದ್ದಾರೆ. ಈ ದಾಸವಾಳ, ಡೈರ ಇದೆಲ್ಲ ನಮ್ಮ ಕಾಂಪೌಂಡ್ ಒಳಗೆ ಹಾಕಿದ್ದಾರೆ. ಹಾಗೆ ಅಲ್ಲಿ ಗಣಗಲೆ ಹೂವು ಅದೆಲ್ಲ ಅಲ್ಲಿ ಅಕ್ಕಪಕ್ಕದ ಮನೆಯಲ್ಲಿ ಬಿಟ್ಟಿರುತ್ತೆ ಅಲ್ವಾ, ಅದನ್ನೆಲ್ಲ ತೆಗೆದು ಫ್ರೆಶ್ ಆಗಿ ನನಗೆ ಡೈಲಿ ಪೂಜೆಗೆ ಹೂವು ಬೇಕು ರೆಗ್ಯುಲರಾಗಿ. ಸೊ ಗಣೇಶನ ಪೂಜೆಗೆ ಆದಷ್ಟು ಕೆಂಪು ಹೂವು, ವಿಘ್ನೇಶ್ವರಿ ನಿಮಗೆ ತುಂಬ ಹೂವು ಮತ್ತು ಹೆಕ್ಕದ ಹೂವು ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಕೆಂಪು ಹೂವು ತುಂಬಾ ಇಷ್ಟ ಆಗುತ್ತೆ ಗಣೇಶನಿಗೆ. ಹಾಗಾಗಿ ಮನೆಯಲ್ಲಿ ಬೆಳೆದಿರೋ ಹೂವನ್ನ ನಂಗೆ ಈ ಥರ ಹಾಕೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಅವ್ರು ಯಾವಾಗಲೂ ಅಷ್ಟೇ, ಹೂವಿದ್ರೆ ಕೊಟ್ಟು ಕಳಿಸೇ ಕಳಿಸ್ತಾರೆ ಊರಿಂದ. ನೋಡಿ, ನನ್ನ ಮಗಳನ್ನು ಅಷ್ಟರಲ್ಲಿ ಎದ್ಬಿಟ್ಲು. ನಾನು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ತೀನಿ. ಬಟ್ ಇವಾಗ ಹೇಗಾಗಿದೆ ಅಂದರೆ, ನಾನು 5 ಗಂಟೆಗೆ ಎದ್ದೊಳ್ಳಿ, ನಾನು ಹಿಂದೆ ನನ್ನ ಮಗಳು ಎದ್ಬಿಡ್ತಾಳೆ. ಬಟ್ ಅರ್ಲಿ ಮಾರ್ನಿಂಗು ಮಕ್ಕಳು ಒಂಥರ ಎದ್ದ ತಕ್ಷಣ ಅವರು ಅಳ್ತಾ ಇರ್ತಾರೆ, ಫ್ರೆಶ್ ಮೂಡಲ್ಲಿ ಇರಲ್ಲ, ಏನಂದರೆ ಚಳಿಸ್ತಿರೋದ್ರಿಂದ ನನಗೆ ಪೂಜೆ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ಏನು ಮಾಡ್ತೀನಿ, ಇವಾಗ ಸ್ವಲ್ಪ ಲೇಟಾಗಿ ಪೂಜೆ ಮಾಡ್ಕೊತೀನಿ, ಇಲ್ಲಾಂದರೆ ಈವ್ನಿಂಗ್ ಮಾಡ್ಕೊತೀನಿ. ಅವಳು ಎದ್ದಿದ್ರಿಂದ ಅವಳನ್ನು ಫ್ರೆಶ್ ಅಪ್ ಮಾಡಿಸಿ, ಸ್ನಾನ ಎಲ್ಲ ಮಾಡಿಸಿ ನೋಡಿ ರೆಡಿ ಮಾಡಿದೆ. ಅವಳು, ಅಮ್ಮ ನಾನು ಪೂಜೆ ಮಾಡ್ತೀನಿ ಅಮ್ಮ ಅಂತ ನಾನು ಹಿಂದೆನೇ ಸುತ್ತಾ ಇದ್ಲು. ದೇವ್ರ ಫೋಟೋಗೆಲ್ಲ ಹೂವಿಟ್ಟೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ಇದೆಲ್ಲ ಮನೇಲಿ ಬೆಳೆದಿರೋ ಹೂವು, ದಾಸವಾಳ, ಡೈರ ಹೂವು ನೆಟ್ಟಿದ್ದಾರೆ ಇವಾಗ, ಅದು ತುಂಬ ಚೆನ್ನಾಗಿ ಹೂ ಬಿಡ್ತಿದೆ. ನನಗೆ ಪ್ರತಿ ಸಲಿನೂ ನನ್ನ ಮೈದ ನನ್ನ ಕೈಲಿ ಕೊಟ್ಟು ಕಳಿಸ್ತಿರ್ತಾರೆ ಹೂ ಬಿಟ್ಟಾಗೆಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ, ನನ್ನ ಮಗಳಂತೂ ಅಮ್ಮ ಒಳಗೆ ಬರ್ತೀನಿ, ನಾನು ಪೂಜೆ ಮಾಡ್ತೀನಿ ಅಂತ ತುಂಬಾ ಚಳಿಸ್ತಾಳೆ. ನನಗೆ ಶ್ಲೋಕ ಓದೋಕ್ಕೆ ಬಿಡಲ್ಲ, ಪೂಜೆ ಮಾಡೋಕ್ಕೆ ಬಿಡಲ್ಲ. ಸೊ ಹಾಗಿರೋದ್ರಿಂದ ನನಗೆ ಏನಾದರೂ ಅಂದ್ಕೊತೀನಿ ವ್ರತಗಳು ಮಾಡಬೇಕು, ಪೂಜೆ ಮಾಡಬೇಕು ಅಂತ. ನನಗೆ ಈ ಅರ್ಲಿ ಮಾರ್ನಿಂಗ್ ಎದ್ದು ಪೂಜೆ ಮಾಡೋಕ್ಕೆ ನನ್ನ ಮಗಳದು ಸೊ ಪ್ರಾಬ್ಲಮ್ಮು, ಯಾಕಂದರೆ ನನ್ನ ಜೊತೆನೆ ಎದ್ಬಿಡೋದ್ರಿಂದ ನಾನು ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡೋ ತನಕ ಬಿಡಲ್ಲ, ಪಾಪ ಅಳ್ತಾ ಇರ್ತಾಳೆ. ಸೊ ಅದಕ್ಕೆ ನನಗೆ ಹೇಗೆ ಆಗುತ್ತೆ, ಹೇಗೆ ಇಷ್ಟ ಆಗುತ್ತೆ ಆ ಥರ ಯಾವ ಟೈಮಿಂಗ್ಸಲ್ಲಾದರೂ ಸರಿ ನಾನು ಪೂಜೆ ಮಾಡ್ಕೊತೀನಿ. ಇವಾಗ ಇವತ್ತೇ ನಾನು ಮಾರ್ನಿಂಗ್ ಮಾಡಿದ್ದು, ಇನ್ನು ಈವ್ನಿಂಗ್ ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎದ್ದು ಬೇಗನೆ ಮಾರ್ನಿಂಗು ಪೂಜೆ ಮಾಡ್ತಾ ಇದ್ದೆ. ನೋಡಿ, ನಾನು ಬೆಳ್ಳಿದ್ದು ಗಣೇಶನ್ ತೊಗೊಂಡಿದ್ದೀನಿ ಚಿಕ್ಕದು, ಅದಕ್ಕೊಂದು ಪ್ಲೇಟು, ಹಾಗೆ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಎಕ್ಕದ ಹೂವು ಮತ್ತು ಗಣಗಲೆ ಹೂವು, ವಿಳ್ಯದೆಲೆ, ಅಡಿಕೆ, ಪ್ರತಿಯೊಂದನ್ನು ದೇವರಿಗೆ ಪೂಜೆಗೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡಿಟ್ಕೊತಿದ್ದೀನಿ. ಹಾಗೆ 2 ಬಾಳೆಹಣ್ಣು ದೇವರಿಗೆ, ನೈವೇದ್ಯಕ್ಕೆ ಏನಾದರೂ ಸರಿ ಗಣೇಶನಿಗೆ ಅದೇ ಇಡಬೇಕು ಇದೇ ಇಡಬೇಕು ಅಂತೇನಿಲ್ಲ, ಏನಾದರೂ ಸರಿ ನೈವೇದ್ಯಕ್ಕೆ, ಆದರೆ ಗರ್ಕೆ ಮಾತ್ರ ಮೇಯ್ನಾಗಿ ಇಡಲೇಬೇಕು. ನಾನು ಗರ್ಕೆನೂ ಊರಿಂದನೇ ತರಿಸ್ಕೊತೀನಿ, ನಮ್ಮ ಕಾಂಪೌಂಡ್ ಒಳಗಡೆ ಚೆನ್ನಾಗಿ ಗರ್ಕೆ ಬಿಟ್ಟಿದೆ. 21 ಗರ್ಕೆ ಮತ್ತು ಅಕ್ಷತೆ ಕಾಳು ಇಟ್ಟು ರಷ್ಯನ್ನ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ ದೇವ್ರ ನೈವೇದ್ಯಕ್ಕೆ ಅಂದ್ಬಿಟ್ಟು. ಬಾಳೆಹಣ್ಣು ಇತ್ತಲ್ಲ, ಹಾಗಾಗಿ ರಷಾಯನನ್ನು ಮಾಡ್ಕೊತಿದ್ದೀನಿ. ಬಾಳೆಹಣ್ಣು ಕಟ್ ಮಾಡಿಕೊಂಡು 1-2 ಸ್ಪೂನು ಬೆಲ್ಲದ ಪುಡಿ ನಾನು ತಂದಿಟ್ಕೊಂಡಿರ್ತೀನಿ. ಹಾಗೆ ಕಾಯಿ ತುರಿ ಹಾಕಿ ದೇವರ ನೈವೇದ್ಯಕ್ಕೂ
ರೆಡಿ ಮಾಡಿಟ್ಕೊಂಡೆ. ಜೊತೆಗೆ ಡೈಲಿ ನೀವು ಗಣಪತಿ ಪೂಜೆ ಏನಾದರೂ ಮಾಡ್ತಿದ್ರೆ 21 ಕಡಲೆಕಾಳನ್ನ ಹಿಡಿ, ತುಂಬಾ ಒಳ್ಳೆಯದು. ನಾನೇನು ಮಾಡ್ತೀನಿ, ನೆನೆಸಿಡಲ್ಲ, ಅಲ್ಲೇ ಒಂದು ಬೌಲ್ಗೆ 21 ಕಡಲೆಕಾಳು ಹಾಕಿ ನೀರು ಹಾಕಿ ಇಟ್ಬಿಡ್ತೀನಿ. ಅದು ನೆಕ್ಸ್ಟ್ ಡೇಗೆ ನೆಂದಿರುತ್ತೆ, ಅದನ್ನು ಪ್ರಸಾದದ ಮುಖಾಂತರ ನಾವು ತಗೊತೀವಿ. ನೋಡಿ, ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಎಲ್ಲ ಇಟ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ಹೇಗೆ ಪೂಜೆ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ನನ್ನ ಮಗಳು ಹಿಂದೆನೇ ಫೋನ್ ಹಿಡ್ಕೊಂಡು, ಅಮ್ಮ ಫೋನ್ ಹಾಕ್ಕೊಡಿ, ನೀವು ಪೂಜೆ ಮಾಡಿ, ನಾನು ನೋಡ್ತಿರ್ತೀನಿ ಅಂತಲೂ ಬ್ಲ್ಯಾಕ್ಮೇಲ್ ಮಾಡ್ತಾರೆ. ನೋಡಿ, ಇಲ್ಲಿ ನಾನು ದೇವರಿಗೆ ಅಲಂಕಾರ ಮಾಡ್ಕೊಳ್ಳೋಕ್ಕೆ ಅಂತ ಒಂದು ಪ್ಲೇಟ್ ಮೇಲೆ ಒಂದು 5 ವಿಳ್ಳೆದೆಲೆ ಸುತ್ತ ಜೋಡಿಸಿಡ್ತಾ ಇದ್ದೀನಿ. ಇದು ಜಸ್ಟ್ ನಾನು ಅಲಂಕಾರಕ್ಕಷ್ಟೇ ಇಡ್ತಾ ಇರೋದು, ಇಡಬೇಕು ಅಂತ ಏನಿಲ್ಲ. ಇದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಹಾಕ್ತಾ ಇದ್ದೀನಿ. ಜೊತೆಗೆ ವಿಘ್ನೇಶ್ವರನಿಗೆ ನೋಡಿ ತೊಳೆದು ನಾನು ಬಟ್ಟೆಯಲ್ಲಿ ಒರೆಸ್ಕೊಂಡಿದ್ದೀನಿ. ಗಂಧ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಬೇಕು. ಯಾವುದೇ ವ್ರತ ಮಾಡಬೇಕಾದ್ರೂ, ಯಾವುದೇ ಪೂಜೆ ಮಾಡಬೇಕಾದ್ರೂ ಮೊದಲನೇ ಪೂಜೆ ಗಣೇಶನಿಗೆ ಆಗೋದು. ಯಾವುದೇ ರೀತಿ ವಿಘ್ನಗಳು ಬರದೆ ನೆರವೇರಲಿ ನಾವು ಮಾಡುವಂತಹ ಕಾರ್ಯಗಳು ಅಂತ ವಿಘ್ನೇಶ್ವರನಿಗೆ ಮೊದಲು ಪೂಜೆನ ಮಾಡ್ತಾರೆ. ನೋಡಿ, ಇಲ್ಲಿ ಹೆಕ್ಕದೂವು, ವಿಘ್ನೇಶ್ವರನಿಗೆ ತುಂಬ ಪ್ರಿಯವಾದ ಹೂವು ಹೆಕ್ಕದೂವು, ತುಂಬೆ ಹೂವು, ಗರ್ಕೆ, ಗಣಗ್ಲೆ ಮತ್ತು ಕೆಂಪು ಹೂವು, ಆದಷ್ಟು ದೇವರಿಗೆ ಇಷ್ಟ ಆಗೋಂಥ ಹೂಗಳನ್ನ ಇಟ್ಟು ಅಲಂಕಾರ ಮಾಡ್ಕೊತಾ ಇದ್ದೀನಿ. ನಾನು ಏನೇ ವ್ರತ ಸ್ಟಾರ್ಟ್ ಮಾಡಬೇಕಾದ್ರೂ ಈ ಥರ ಒಂದು 9 ದಿನ ಇಲ್ಲ 21 ದಿನ ಗಣೇಶನ ಪೂಜೆ ಮಾಡೇ ನೆಕ್ಸ್ಟು ನಾನು ವ್ರತನ ಸ್ಟಾರ್ಟ್ ಮಾಡಿದ್ವು. ಯಾಕಂದರೆ ನಾನು ಯಾವುದೇ ಒಂದು ವ್ರತ ಮಾಡಬೇಕು ಅಂತ ಅಂದ್ಕೊಂಡ್ರು ಅದು ಕಂಪ್ಲೀಟ್ ಮಾಡೋಷ್ಟರಲ್ಲಿ ತುಂಬಾ ಏನಾದರೂ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗಿರುತ್ತೆ. ಒಂದೊಂದ್ಸಲಿ ಕಂಪ್ಲೀಟೇ ಆಗಿರಲ್ಲ, ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಆವಾಗಿಂದ ನನ್ನ ಮನಸ್ಸಿಗೆ ಬಂದಿದ್ದಷ್ಟೇ, ನಾನು ಏನೇ ಬೇರೆ ವ್ರತ ಸ್ಟಾರ್ಟ್ ಮಾಡಬೇಕಾದ್ರೂ ಫಸ್ಟು ಒಂದು 9 ದಿನ ಗಣೇಶನಿಗೆ ಪೂಜೆ ಮಾಡಿ ಆಮೇಲೆ ವ್ರತ ಸ್ಟಾರ್ಟ್ ಮಾಡೋಣ. ಮತ್ತು ನಮ್ಮ ಬಿಸ್ನೆಸ್ಸಲ್ಲಿ ಆಗ್ಬೋದು, ಯಾವುದೇ ವಿಚಾರದಲ್ಲಿ ಆಗ್ಬೋದು, ಯಾವುದೇ ರೀತಿ ವಿಘ್ನಗಳು ಬರದೇ ಇರಲಿ ಅಂತಲೂ ಕೂಡ ನಾನು ಈ ವ್ರತನ ಮಾಡ್ತೀನಿ. ಹಾಗೆ ನಾನು ತುಪ್ಪದ ದೀಪನೂ ರೆಡಿ ಮಾಡಿಕೊಂಡೆ. ದೀಪಗಳಿಗೆ ಅರಿಶಿನ, ಕುಂಕುಮ ಇಟ್ಟು, ಹೂವಿಟ್ಟು, ದೇವರಿಗೆ ನೈವೇದ್ಯ ಎಲ್ಲ ಇಟ್ಟು, ನೋಡಿ ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನಾನಿವಾಗ ಮೊದಲು ಮನೆ ದೇವರಿಗೆ ಪೂಜೆ ಸಲ್ಲಿಸಿ ನೆಕ್ಸ್ಟು ವ್ರತ ಸ್ಟಾರ್ಟ್ ಮಾಡ್ತೀನಿ. ಮೊದಲಿಗೆ ನೀವು ಗಣೇಶನ ಅಷ್ಟೋತ್ತರ 108 ಅಷ್ಟೋತ್ತರನ ಹೇಳ್ಕೋಬೇಕು. ನೀವು ಕುಂಕುಮದಲ್ಲಾದರೂ ಅರ್ಚನೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಹೂವು, ಅಕ್ಷತೆ ಏನರಲ್ಲಾದರೂ ಅರ್ಚನೆ ಮಾಡ್ಕೋಬೋದು. ನಾನು ಇಲ್ಲಿ ತುಂಬೆ ಹೂವು ಅಕ್ಷತೆಯಲ್ಲಿ ಅರ್ಚನೆ ಮಾಡಿಕೊಂಡು 108 ಅಷ್ಟೋತ್ತರ ಗಣೇಶನ ಅಷ್ಟೋತ್ತರನ ಹೇಳ್ಕೊತೀನಿ. ನಾವು ಅದಕ್ಕಿಂತ ಮುಂಚೆ ಸಂಕಲ್ಪ ಮಾಡ್ಕೊಬೇಕಾಗುತ್ತೆ. ನೀವು ಏಂತಕ್ಕೆ ವ್ರತ ಮಾಡ್ತಿದ್ದೀರಾ, ಯಾವ ಕಾರಣಕ್ಕೆ ಮಾಡ್ತಿದ್ದೀರಾ ಅಂತ ಮೊದಲೇ ಸಂಕಲ್ಪ ಮಾಡಿಕೊಂಡು ನೀವು 108 ಅಷ್ಟೋತ್ತರ ಗಣೇಶನ ಅಷ್ಟೋತ್ತರಗಳನ್ನ ಓದ್ಕೊಂಡು ಅದಾದಮೇಲೆ ನೆಕ್ಸ್ಟು ಗಣೇಶನಿಗೆ ಗಂಧದ ಕಡ್ಡಿ ಬೆಳಗಿ ಧೂಪ ಮತ್ತು ದೀಪ ಆರಾಧನೆ ಎಲ್ಲ ಮಾಡಿ ನೈವೇದ್ಯನ ಸಮರ್ಪಣೆ ಮಾಡಿ ನೋಡಿ, ವಿಳ್ಳೆದೆಲೆ, ಹಣ್ಣು, ಕಾಯಿ ಎಲ್ಲನೂ ಮಾಡಿ ದೇವರಿಗೆ ಒಪ್ಪಿಸಿ ನಾನು ಪೂಜೆನ ಸಲ್ಲಿಸ್ತೀನಿ. ಇವತ್ತು ಮೊದಲನೇ ಶ್ರಾವಣ, ಶನಿವಾರ ಆಗಿರೋದ್ರಿಂದ ಸೊ ಪೂಜೆನೂ ಆಯಿತು. ನೀಟಾಗಿ ಶ್ಲೋಕ ಎಲ್ಲ ಓದಿ ನಾನು ಏನು ಪೂಜೆ ಮಾಡಬೇಕು ಅಂದ್ಕೊಂಡಿದ್ನೋ ಆ ಪೂಜೆನೂ ನೀಟಾಗಿ ಆಯಿತು. ಪೂಜೆ ಆದಮೇಲೆ ನನಗೆ 6 ಒಬ್ಬರು ನೇಬರ್ ಆಂಟಿ ಪರಿಚಯ, ಅವರು ಶ್ರಾವಣದಲ್ಲಿ ದೇವರಿಗೆ ಕಜ್ಜಾಯ ಬಾಳೆಹಣ್ಣು ಮಾಡಿ ಈ ಥರ ದೇವರಿಗೆ
ನೈವೇದ್ಯ ಅರ್ಪಿಸ್ತಾರೆ. ನಮ್ಮಮ್ಮ ಮನೆಯಲ್ಲೂ ಮಾಡ್ತಾರೆ ಶ್ರಾವಣ ಶನಿವಾರ. ನಮ್ಮಮ್ಮ ಮೂರನೇ ವಾರ ಇಲ್ಲ ನಾಲ್ಕನೇ ವಾರ ಮಾಡ್ತೀನಿ ಅಂದರು. ಸೊ ಆಂಟಿ ಅಲ್ಲಿ ಕರೆದಿದ್ರು, ಅಲ್ಲಿ ಹೋಗಿ ದೇವರಿಗೆ ನೈವೇದ್ಯ ಅರ್ಪಿಸಿ ಅಲ್ಲೇ ನಾನು ನೆಲದ ಒಪ್ಪತ್ತು ಬಿಟ್ಟು ಊಟ ಮಾಡ್ಕೊಂಡು ಬಂದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನಗೆ ಅಷ್ಟಲಕ್ಷ್ಮಿದು ಒಂದು ಚುಮ್ ತೊಗೊಬೇಕು. ಚುಮ್ ತೊಗೊಂಡು ಹಾಗೆ ವರಮಹಾಲಕ್ಷ್ಮಿಗೆ ಏನೇನು ಬೇಕು ಹಬ್ಬಕ್ಕೆ ಶಾಪಿಂಗ್ ಹೋಗೋಣ ಅಂತ ಹೊರಟಿದ್ದೀನಿ. ಈ ನಾನು ವರಮಹಾಲಕ್ಷ್ಮಿ ಸ್ಟಾರ್ಟ್ ಮಾಡಿ ಇದು ಐದನೇ ವರ್ಷ, ಅದಕ್ಕೆ ಐದನೇ ವರ್ಷಕ್ಕೆ ಅಷ್ಟಲಕ್ಷ್ಮಿ ಚುಮ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹತ್ರ ಬೆಳ್ಳಿದಿದೆ ಆಲ್ರೆಡಿ, ಪ್ಲೈನ್ ಇದೆ, ಬಟ್ ನನಗೆ ಅದು ದೇವ್ರದ್ದು ಬೇಕಿತ್ತು, ಅದಕ್ಕೆ ಈ ಸಲ ಐದನೇ ವರ್ಷ ಅಲ್ವಾ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹಾಗೆ ಸಿಟಿ ಮಾರ್ಕೆಟ್ಗೆ ಹೋಗಿ ಪೂಜೆ ಸಾಮಾನು ಏನೇನು ಬೇಕು ಮತ್ತು ಬಳೆ ಅದೆಲ್ಲ ತೊಗೊಂಬರ್ಬೇಕು, ಅದಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಹೋಗಿ ತೊಗೊಂಡು ಬಂದ್ಬಿಡ್ತೀನಿ, ಯಾಕಂದರೆ ನನಗೆ ಟೈಮ್ ಇಲ್ಲ ಹೋಗೋಕ್ಕೆ, ಟೈಮ್ ಸಿಕ್ಕಿದಾಗಲೇ ಶಾಪಿಂಗ್ ಮುಗಿಸ್ಕೋಬೇಕು. ಸೊ ಅದಕ್ಕೆ ಹೊರಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಹೇರ್ ಕಟ್ಟು ಅರ್ಧಕ್ಕೆ ಅರ್ಧ ಕಟ್ ಮಾಡಿಸಿದ್ದೀನಿ. ಅದು ಫುಲ್ಲು ನಾನು ಸ್ಮೂತ್ನಿಂಗ್ ಮಾಡಿಸಿದ್ದೆ, ಆ ಸ್ಮೂತ್ನಿಂಗ್ ಇರೋ ಪಾರ್ಟೆಲ್ಲ ಕಟ್ ಮಾಡಿಸ್ಬಿಟ್ಟಿದ್ದೀನಿ. ಇದು ಎಲ್ಲ ವೇವಿ ವೇವಿ ಆಗಿಬಿಟ್ಟಿತ್ತು ಫುಲ್ಲು ನೋಡಿ, ಅಂದರೆ ಲೂಸ್ ಹೇರ್ ಬಿಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ಒಂದು ಪೋನಿ ಹಾಕಿದ್ದೀನಿ, ಹೊರಡ್ತೀವಿ. ಈಗ ನೀನು ಕಾರ್ ತೆಗಿತಾ ಇದ್ದಾನೆ, ಹೊರಡಬೇಕು ನೋಡಿ. ಇಲ್ಲಿ ಅಲ್ಲಿಂದ ಅಶೋಕ ರೋಡಿಗೆ ಬಂದ್ವಿ. ಅಲ್ಲಿ ತುಂಬಾ ಕಲೆಕ್ಷನ್ ನೋಡ್ತಾ ಇದೆ, ಯಾವುದು ಚೆನ್ನಾಗಿದೆ ಅರ್ಧ ಕೆ ಜಿಲಿ ತೊಗೊಳ್ಳೋಣ ಅಂತ ನೋಡ್ತಾ ಇದೆ. ದೇವರು ಮುಖಗಳು ಯಾವುದು ಚೆನ್ನಾಗಿದೆ, ಯಾವುದು ತೊಗೋಬೋದು ಅಂತ ನೋಡಿ ನಾನು ಸೆಲೆಕ್ಟ್ ಮಾಡಿ ಸ್ವಲ್ಪ ದುಡ್ಡು ಕಟ್ಟಿ ಇಟ್ಟು ಬರೋಷ್ಟರಲ್ಲಿ ಆಚೆ ಬರೋಷ್ಟರಲ್ಲಿ ತುಂಬಾ ಮಳೆ. ನಮ್ಮಮ್ಮನೂ ಬಂದಿದ್ದರು, ಹಾಗೆ ಆಂಟಿನೂ ಬಂದಿದ್ದರು ವರಮಹಾಲಕ್ಷ್ಮಿದು ಶಾಪಿಂಗ್ ಮುಗಿಸ್ಕೊಳ್ಳೋಣ ಅಂತ. ಎಷ್ಟು ಮಳೆ ಅಂದರೆ, ನಾನು ಶನಿವಾರನೇ ಹೋಗಿದ್ದು ಈವ್ನಿಂಗು, ತುಂಬಾ ಮಳೆ ಇತ್ತು. ಆ ಮಳೆ ಬಂದರೆ ಕೇಳಲೇಬೇಡ, ಸಿಟಿ ಮಾರ್ಕೆಟ್ ಒಳಗಡೆ ಅಂತೂ ನಿಜ ಹೋಗೋಕ್ಕಾಗಲ್ಲ, ನನಗೆ ನೀಟಾಗಿ ವೀಡಿಯೋನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೋಡಿ ಇಲ್ಲಿ ನಾನು ದೇವ್ರ ಪೂಜೆಗೆ ಬೇಕಾಗಿರೋ ಸಾಮಗ್ರಿಗಳನ್ನೆಲ್ಲ ತೊಗೊಂಡೆ. ಕೊನೆಗೆ ಇನ್ನು ಈ ಬಳೆ ಮತ್ತು ರಿಟರ್ನ್ ಗಿಫ್ಟಿಗೆ ಅದನ್ನೆಲ್ಲ ತೊಗೊಂಡೆ, ಆದರೆ ತುಂಬ ಮಳೆ ಇದ್ದ ಕಾರಣ ನನಗೇನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಷ್ಟು. ಸೊ ಬೇಗ ಬೇಗ ತೊಗೊಂಡು ಮನಸ್ವಿನೂ ಕರ್ಕೊಂಡೋಗಿರೋದ್ರಿಂದ ಬೇಗನೆ ಮನೆಗೆ ಬಂದು, ಮನೆಗೆ ಬರೋಷ್ಟರಲ್ಲಿ 8:30 ಆಗಿತ್ತು, ನಾನು ಈವ್ನಿಂಗ್ ಹೊರಟಾಗ 5:00 ಆಗಿತ್ತು. ಬೇಗನೆ ಬರ್ಬೋದಿತ್ತು ಬಟ್ ಮಳೆ ಬಂದಿದ್ದರಿಂದ ಲೇಟ್ ಆಯಿತು. ನೋಡಿ ಅಲ್ಲಿಂದ ತರಕಾರಿ ತೊಗೊಂಬಂದಿದ್ದೆ, ಸ್ವಲ್ಪ ಸಿಟಿ ಮಾರ್ಕೆಟ್ಗೆ ಹೋಗಿದ್ನಲ್ಲ, ತರಕಾರಿ ತೊಗೊಂಬಂದೆ. ಈ ಫುಲ್ ಕಂಪ್ಲೀಟ್ ನಾವು ನೆಂದಿದ್ದು ತರಕಾರಿ ಎಲ್ಲ ವೆಟ್ ಆಗಿಬಿಟ್ಟಿತ್ತು. ಅದನ್ನೆಲ್ಲ ಸ್ವಲ್ಪ ಎಲ್ಲನೂ ಫ್ರಿಜ್ಗೆ ಎತ್ತಿಟ್ಬಿಡೋಣ, ಇನ್ನು ಮತ್ತೆ ನನಗೆ ಟೈಮ್ ಸಿಗಲ್ಲ. ನಾನು ಯಾಕಂದರೆ ನಮ್ಮದೇ ಆದ ಬೇರೆ ಬೇರೆ ಕೆಲಸಗಳಲ್ಲಿ ಬ್ಯುಸಿ ಇರ್ತೀವಿ, ಎಲ್ಲದಕ್ಕೂ ಅಂತ ಒಂದೊಂದು ಟೈಮ್ ಫಿಕ್ಸ್ ಮಾಡ್ಕೊಂಡಿರ್ತೀನಿ ನಾನು. ಸೊ ಹಾಗಾಗಿ ನಾನು ಏನೇನು ಅವತ್ತಿನ ಕೆಲಸ ಮಾಡಿ ಕಂಪ್ಲೀಟ್ ಮಾಡಬೇಕು ಅಂದ್ಕೊತೀನೋ ಅವತ್ತಿನ ಕೆಲಸನ ಕಂಪ್ಲೀಟ್ ಮಾಡ್ಕೊತೀನಿ. ನೋಡಿ ಎಲ್ಲ ಫ್ರೆಶ್ಶಾಗಿ ತರಕಾರಿ ಇತ್ತು, ಹೂಕೋಸು, ಹೀರೆಕಾಯಿ, ಹಾಗಲಕಾಯಿ, ಮೂಲಂಗಿ, ಮತ್ತು ಕಾರ್ನ್. ನನ್ನ ಮಗಳಿಗೆ ಬಾಕ್ಸಿಗೆ ಏನಾದರೂ ಸ್ನ್ಯಾಕ್ಸ್ ಕೊಟ್ಟು ಕಳಿಸ್ಬೇಕಲ್ವಾ, ಸೊ ಹಾಗಾಗಿ ಕ್ಯಾರೆಟ್ಟು, ಸೌತೆಕಾಯಿ ಎಲ್ಲ ಸ್ವಲ್ಪ ಜಾಸ್ತಿನೇ ತಂದಿದೆ. ಅವಳಿಗೆ ಸ್ನ್ಯಾಕ್ಸ್ ಬಾಕ್ಸಿಗೆ ಏನಾದರೂ ಕೊಡಲೇಬೇಕು ಡೈಲಿ. ಸೊ ನಾನು ಜಂಕ್ ಫುಡ್ ಎಲ್ಲ ಕೊಡಲ್ಲ, ಬೇಕ್ರಿ ಐಟಮ್ ಎಲ್ಲ ಕೊಡಲ್ಲ, ಏನಾದರೂ ಮನೆಯಲ್ಲೇ ಆಲ್ಟರ್ನೇಟಿವ್ ಮಾಡಿ ಕೊಡ್ತೀನಿ. ಕೊನೆಗೆ ಅವಳಿಗೆ ಅಟ್ಲೀಸ್ಟ್ ಚಕ್ಲಿ ಮುರ್ಕಾದರೂ ಮಾಡಿಟ್ಟಿರ್ತೀನಿ ಬಾಕ್ಸಿಗೆ ನಾನು, ಯಾಕಂದರೆ ಅವಳಿಗೆ ತುಂಬಾ ಇಷ್ಟ ಚಕ್ಲಿ ಅಂದರೆ. ಈ ಕ್ಯಾರೆಟು ಮತ್ತು ಗೆಡೆಕೋಸು ಅದನ್ನೆಲ್ಲ ತಿಂತಾಳೆ ಅವಳು, ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಾಕ್ಸ್ಗೆ ಹಾಕ್ಕೊಟ್ರೆ ಸೌತೆಕಾಯಿ ಎಲ್ಲ ತಿನ್ಕೊಂಡು ಬರ್ತಾಳೆ ಸ್ಕೂಲಲ್ಲಿ, ಮನೇಲಾದರೆ ತಿನ್ನಲ್ಲ. ನಾನು ಈ ವೆಜಿಟೇಬಲ್ಸು ಫ್ರೂಟ್ಸ್ ಎಲ್ಲ ಕೊಟ್ಟಾಗ ಬ್ರೇಕ್ಫಾಸ್ಟ್ ಕೊಡಲ್ಲ, ಮನೇಲೇ ಹೊಟ್ಟೆ ತುಂಬ ತಿನ್ಸ್ ಕಳಿಸಿರ್ತೀನಿ. ಸೊ ಇದನ್ನೆಲ್ಲ ಬಾಕ್ಸ್ಗೆ ಹಾಕ್ಕೊಟ್ಟಿರ್ತೀನಿ, ಒಂದಿನ ತಿನ್ಕೋ ಬರ್ತಾಳೆ, ಒಂದಿನ ತಿನ್ಕೋ ಬರಲ್ಲ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಮೂಡಿ ಯಾವ್ಯಾವ ಟೈಮಲ್ಲಿ ಏನೇನು ತಿಂತವೆ ಏನೇನು ತಿನ್ನಲ್ಲ ಅಂತ ತಾಯಂದಿರಾಗಿ ನಮಗೆ ಗೊತ್ತಾಗಲ್ಲ. ಅಷ್ಟು ಮೂಡ್ ಸ್ವಿಂಗ್ಸ್ ಇರುತ್ತೆ ಮಕ್ಕಳುಗಳಿಗೆ, ಅವರು ಏನು ಇಷ್ಟಪಟ್ಟು ತಿಂತಾರೆ ಏನು ಇಷ್ಟಪಟ್ಟು ತಿನ್ನಲ್ಲ ಅಂತ ಕಂಡಿಡ್ಕೊಳ್ಳೋದೇ ಸ್ವಲ್ಪ ಕಷ್ಟ ಆಗುತ್ತೆ ಈ 4 ವರ್ಷ 5 ವರ್ಷ 6 ವರ್ಷ ಏಜಿನ ಮಕ್ಕಳಲ್ಲಿ. ಯಾಕಂದರೆ ಒಂದು ಟೈಮ್ ತಿಂದಂಗೆ ನೀಟಾಗಿ ಒಂದು ಟೈಮ್ ತಿನ್ನಲ್ಲ ಮಕ್ಕಳುಗಳು, ಏನು ಮಾಡೋಕ್ಕಾಗಲ್ಲ, ಹಂಗೆ ಅಂದ್ಬಿಟ್ಟು ತಿನ್ನಿಸ್ತೇನೂ ಇರೋಕ್ಕಾಗಲ್ಲ. ಯಾಕಂದರೆ ಮಕ್ಕಳಿಗೆ ಎಲ್ಲ ಥರ ತರಕಾರಿ ಸೊಪ್ಪು ಹಣ್ಣು ಎಲ್ಲ ಥರನೂ ಮಕ್ಕಳಿಗೆ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ನಾವು ಈ ಏಜಲ್ಲಿ. ನಾವು ಇವಾಗ
ಈಗಾಗಲೇ ಏನು ತಿನ್ನಿಸಿಲ್ಲ ಅಂದರೆ ಮಕ್ಕಳಿಗೆ ಅವು ಮುಂದೇನೂ ಅಷ್ಟೇ ಬೆಳೀತಾ ಬೆಳೀತಾ ತಿನ್ನಲ್ಲ, ಅದನ್ನು ಇಷ್ಟಪಡಲ್ಲ ತರಕಾರಿಗಳನ್ನ. ಅದಕ್ಕೆ ನಾನು ಈವನ್ ನಮ್ಮ ಮನೇಲಿ ಹಾಗಲಕಾಯಿ ಪಲ್ಯ ಮಾಡಿದ್ರು ಸುಧಾ ನಾನು ಚಪಾತಿ ಜೊತೆ ತಿನ್ನಿಸ್ತೀನಿ ಮನಸ್ವಿಗೆ, ಯಾಕಂದರೆ ಅವಳು ಪ್ರತಿಯೊಂದನ್ನು ತಿಂದು ರೂಢಿ ಆಗಬೇಕು ಅಂದ್ಬಿಟ್ಟು. ನಾನು ನನ್ನ ಕೈಲಿ ತಿನ್ಸೋಕ್ಕಾಗಲಿಲ್ಲ ಅಂದರು, ನನ್ನ ಹಸ್ಬೆಂಡ್ ಆದರೂ ಪಾಪ ಆಟ ಆಡಿಸ್ಕೊಂಡು ತಿನ್ನಿಸಿರ್ತಾರೆ ಅವಳಿಗೆ, ಯಾಕಂದರೆ ಅವಳು ಪ್ರತಿಯೊಂದನ್ನು ತಿನ್ನಬೇಕು ಅಂದ್ಬಿಟ್ಟು ತಿನ್ನಿಸ್ತೀವಿ. ಹೊರಗಡೆ ಹೋದರೂ ಮಾತ್ರ ಅವಳು ಏನೂ ತಿನ್ನಲ್ಲ, ತುಂಬಾ ಹಠ ಮಾಡ್ತಾಳೆ. ಎಲ್ಲರೂ ಹೊರಗಡೆ ಕರ್ಕೊಂಡು ಹೋದರೆ, ಗೆಸ್ಟ್ ಮನೆಗೆ ಹೋದರೆ ಆ ಟೈಮಲ್ಲಿ ತುಂಬಾ ಹಠ ಮಾಡ್ತಾಳೆ. ಬಟ್ ಮನೇಲಿದ್ದರೆ ಮಾತ್ರ ನಾವು ಸ್ವಲ್ಪ ಲಿಪ್ಸ್ಟಿಕ್ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಪೂಸಿ ಮಾಡಾದರೂ ತಿನ್ನಿಸಿರ್ತೀನಿ. ಯಾಕಂದರೆ ಎಲ್ಲನೂ ತಿನ್ನಿಸ್ಬೇಕು ಮಕ್ಕಳು. ಇವಾಗಿನ ಜನ್ರೇಷನ್ ಫುಡ್ಡು ಮೊದಲಿನ ಥರ ಅಷ್ಟು ಹೆಲ್ದಿಯಾಗಿರಲ್ಲ. ಸೊ ಹಾಗಾಗಿ ಮನೇಲಿ ಏನೇನು ಮಾಡ್ತೀವಿ ಎಲ್ಲನೂ ರೂಢಿ ಮಾಡಬೇಕು ಮಕ್ಕಳಿಗೆ, ತಿನ್ನಿಸ್ಬೇಕು. ಹಾಗಾಗಿ ಮನೇಲಿ ನಾನು ಏನೇ ಫುಡ್ ಮಾಡಿದ್ರು ನನ್ನ ಮಗಳಿಗೆ ನೀಟಾಗಿ ತಿನ್ನಿಸ್ತೀನಿ. ನೋಡಿ ಇಲ್ಲಿ ಎಲ್ಲನೂ ಅಲ್ಲಿಂದ ಬಂದು ಬಟ್ಟೆಗಳು ಇತ್ತು, ಅದನ್ನೆಲ್ಲ ವಾಶ್ ಮಾಡಿ ಬ್ಲ್ಯಾಂಕೆಟ್ಗಳೆಲ್ಲ ವಾಶ್ ಮಾಡಿ ಹಾಕಿದ್ದೆ ನಾನು, ವಾಷಿಂಗ್ ಮೆಷಿನ್ಗೆ ಹಾಕಿ ಹಾರಾಕಿದ್ದೀನಿ. ಮಳೆ ಅಲ್ವಾ, ಬಟ್ಟೆನೂ ಹಾರೋದಕ್ಕೆ ಬಿಸಿಲೇ ಇಲ್ಲ 2 ಡೇಸಿಂದ. ಸೊ ಗೊತ್ತಿಲ್ಲ ಯಾವಾಗ ಬಿಸಿಲು ಬರುತ್ತೆ ಅಂತ. ಫ್ರೆಶಾಗಿ ತರಕಾರಿಗಳನ್ನೆಲ್ಲ ಆಲ್ರೆಡಿ ಮಳೆಯಲ್ಲಿ ನೆಂದಿತ್ತು, ಮತ್ತೆ ಏನು ನಾನು ತೊಳಿಯೋಕೆ ಹೋಗಲಿಲ್ಲ. ಯೂಸ್ ಮಾಡ್ಕೊಬೇಕಾದ್ರೆ ತೊಳಿಯೋಣ ಅಂದ್ಬಿಟ್ಟು ಎಲ್ಲನೂ ಹಾಗೆ ಬಟ್ಟೆಲಿ ಒರೆಸಿ ಒರೆಸಿ ನೀಟಾಗಿ ಎತ್ತಿಡ್ತಿದ್ದೆ. ಈ ಹಬ್ಬ ಅಂದರೆ ಹೆಣ್ಮಕ್ಳುಗಳಿಗೆ ಎಷ್ಟು ಕೆಲಸ ಇರುತ್ತೆ. ತುಂಬ ಜನ ಅಂತಾರೆ ನಿಮಗೇನು ಸಿಟೀಲಿದ್ದೀರಾ, ಎಲ್ಲ ಅಲ್ಲಲ್ಲೇ ಸಿಕ್ಬಿಡುತ್ತೆ, ನೀವೇನು ಇಬ್ಬಿಬ್ಬರೇ ಇರ್ತೀರಾ, ಆರಾಮಾಗಿರ್ಬೋದು ಅಂತ. ನಾನು ಹೇಳೋದಿಷ್ಟೇ, ಒಂದು ಮನೆ ಅಂದಮೇಲೆ ನಾವು ಡೈಲಿ ಅಡುಗೆ ಮಾಡ್ತೀವಿ, ಊಟ ತಿಂತೀವಿ. ಹಳ್ಳಿಲಿ ಎಷ್ಟು ಕೆಲಸ ಇರುತ್ತೋ ಅಷ್ಟೇ ಕೆಲಸ ಸಿಟೀಲಿರೋ ಮನೇಲೂ ಇರುತ್ತೆ. ಯಾಕಂದರೆ ಅವ್ರದ್ದು ಮೈಂಡ್ ಥಾಟ್ ಹೇಗಿರುತ್ತೆ ಅಂದರೆ, ಅಯ್ಯೋ ಅವ್ರಿಗೇನು ಸಿಟೀಲಿದ್ದಾರೆ ಆರಾಮಾಗಿ ಇರ್ಬೋದು, ಏನು ಕೆಲಸ ಇರುತ್ತೆ ಅನ್ನೋ ಥರ ಮೈಂಡ್ ಸೆಟ್ ಇರುತ್ತೆ ಅಂತವ್ರಿಗೆ ಹೇಳ್ತಾ ಇದ್ದೀನಿ. ನಾವು ಸಿಟೀಲಿದ್ದರೂ ಗಂಡ ಹೆಂಡತಿ ಮಗು 3 ಜನ ಇದ್ದರು, ಹಳ್ಳಿಲಿದ್ದರೂ ಏನು ಕೆಲಸ ಇರುತ್ತೋ ಅದೇ ಕೆಲಸನೇ ಮಾಡೋದು. ನಾವು ಡೈಲಿ ಮನೆಯಲ್ಲೇ ಅಡುಗೆ ಮಾಡ್ಕೊಂಡು ತಿನ್ನೋದು, ಹಾಂ ಎಲ್ಲ ಕೆಲಸಗಳನ್ನೂ ನಾವೇ ಮಾಡಬೇಕು, ಹೆಲ್ಪರ್ ಯಾರೂ ಇರಲ್ಲ. ಸೊ ಮಗುನೂ ನೋಡಿಕೊಂಡು ಮನೆ ಕೆಲಸನೂ ಮಾಡಿಕೊಂಡು ಈ ಥರ ಹಬ್ಬಗಳು ವ್ರತಗಳು ಎಲ್ಲನೂ ಮಾಡಿಕೊಂಡು ಹೋಗ್ತೀವಿ ಅಂದರೆ, ಅದ್ರ ಜೊತೆಗೆ ಬಿಸ್ನೆಸ್ದು ಎಲ್ಲನೂ ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ ಅಂದರೆ ತುಂಬಾ ಕಷ್ಟ ಇರುತ್ತೆ. ಹೇಳೋರಿಗೇನು 1000 ಜನ 1000 ಥರ ಮಾತಾಡ್ತಾರೆ, ಬಟ್ ಅದನ್ನು ಲೈವಾಗಿ ನೋಡಿದ್ರೆ ಮಾತ್ರ ಗೊತ್ತಾಗೋದು ಹೇಗಿರುತ್ತೆ ಅವ್ರ ಲೈಫ್ ಸ್ಟೈಲು ಅಂತ. ಈಗ ನಮ್ಮನ್ನು ನೋಡಿದ್ರೆ ಓ ಏನು ಅವ್ರಿಗೇನು ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಶೋಕಿ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊತಾರೆ, ಬಟ್ ಅದ್ರ ಹಿಂದೆ ಇರೋ ಎಫರ್ಟು ನಮಗೆ ಮಾತ್ರ ಗೊತ್ತಿರುತ್ತೆ. ಯಾಕಂದರೆ ನಾನು ಈ ಕೆಲಸ ಎಲ್ಲ ಮಾಡಿ ಮಲಗಷ್ಟರಲ್ಲಿ 12:00 ಆಗಿತ್ತು. ಮಾರ್ನಿಂಗು ನಾನು 6:30 ಎದ್ದೊಳ್ತೀನಿ. ಹೇಗೆ ಹೋದರೂ ನಂದು ರೂಟೀನು ಈ ಥರ ಇದ್ದೇ ಇರುತ್ತೆ. ಎಲ್ಲೋ ರೇರು, ನಾನು ತುಂಬ ಫ್ರೀಯಾಗಿ ಇರ್ತೀನಿ ಇರಲ್ಲ ಅಂತಲ್ಲ, ತುಂಬಾ ನನಗೆ ಅಂತ ಟೈಮ್ ಕೊಟ್ಕೊಳ್ಳೋದು ನಾನು ತುಂಬಾ ಕಮ್ಮಿ. ಯಾಕಂದರೆ ಹೌಸ್ ವೈಫು ಹೌಸ್ ಮೇಕರ್ ಅಂದ್ರೇ ಹೀಗೆ, ಒಂದು ಹೆಣ್ಣು ಒಂದು ಸಂಸಾರದ ಹೊಣೆ ಹೊತ್ಕೊಂಡ್ಬಿಟ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ ಅದು ನಿಭಾಯಿಸ್ತಿರ್ತಾರಲ್ಲ ಅವರಿಗೆ ಗೊತ್ತಿರುತ್ತೆ. ಪ್ರತಿಯೊಂದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಮಗು ಗಂಡ ಮನೆ ಬಿಸ್ನೆಸ್ ಎಲ್ಲನೂ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ತಾರೆ ನೋಡಿ, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಬೇರೆಯವ್ರ ಬಗ್ಗೆ ಯಾರ ಬಗ್ಗೆನೂ ಅಷ್ಟೇ, ಅವ್ರಿಗೇನು ಫ್ರೀಯಾಗಿದ್ದಾರೆ ಮನೆಯಲ್ಲಿ ಆರಾಮಾಗಿದ್ದಾರೆ, ಯಾಕಂದರೆ ಅವ್ರು ಹೇಗಿರ್ತಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಆ ಥರ ಯಾರಿಗೂ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನೀವು ಅಷ್ಟೇ, ನೀವು ಹೇಗೆ ನಿಮ್ಮ ಲೈಫಲ್ಲಿ ಸ್ಟ್ರಗಲ್ಗಳನ್ನ ಪಡ್ತಿರ್ತೀರ ಅಂತ ಅದು ನಿಮಗೆ ಮಾತ್ರ ಗೊತ್ತಿರುತ್ತೆ.